ಸಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಮಾಲಾದಿಗಳು ವಸಂತ ಮಾಧುರಿ ಇದು ನಮಸ್ಕರಿಸುವೆ. ದೇವ ಶಿಶಿರೇಖಾ, ಶಿಶಿರೇಖಾ, ನಿನ್ನ ತಂದೆ ಬಲರಾಮದೇವನ ಅಪೇಕ್ಷೆ ದೊಡ್ಡಪ್ಪ ದುರ್ಯೋಧನನ ಮಗ ಲಕ್ಷ್ಮಣ ಕುಮಾರನೇ ಕೊಟ್ಟು ನಿನ್ನನ್ನು ಲಗ್ನ ಮಾಡಬೇಕೆಂದು ನಿಶ್ಚಯವಾಯಿತು. ಆದರೆ ಆತನನ್ನು ವರಿಸಲು ನೀನು ಸಮ್ಮತಿಸಿಯಾ ದೇವಿ?
ಹಾಗೆ ನಾನು ಆತನನ್ನು ವರಿಸಲು ಸಮ್ಮತಿಸಿ ಬಿಟ್ಟಿದ್ದರೆ ಈ ಶಶಿರೇಖೆಯು ಸಿಡಿಲ ಮರಿಯಾದ ಅಭಿಮನ್ಯುವಿಗೆ ಅರ್ಧಾಂಗಿ ಆಗುತ್ತಿದ್ದಳೆ. ಹೇಳಿ ಪ್ರಿಯ. ಶಶಿರೇಖಾ, ನನ್ನ ಪ್ರಶ್ನೆ ಅದಲ್ಲ. ಮೊದಲೇ ಆತನಿಗೆ ನಿನ್ನನ್ನು ಕೊಟ್ಟು ಲಗ್ನ ಮಾಡಬೇಕೆಂದು ನಿಶ್ಚಯವಾಯಿತು. ಆದರೆ ಆತನ ಹಿರಿಯರ ಒಪ್ಪಿಗೆ ಒಂದೇ ಸಾಲದು. ನಿನ್ನ ಒಪ್ಪಿಗೆಯು ಅತ್ಯ ಅವಶ್ಯಕತೆ ಅಲ್ಲವೇ? ಯಾವ ಹಿರಿಯರ ಒಪ್ಪಿಗೆಯು ಹೇಗೆ ಇದ್ದರೂ ಸರಿ, ಸದ್ಯ ಆ ಕೌರವರ ಸಂಬಂಧದಿಂದ ನನ್ನನ್ನು ಪಾರು ಮಾಡಿ ಪಾಂಡವರ ಸೊಸೆಯನ್ನಾಗಿಸಬೇಕೆಂದು ಪಣತೊಟ್ಟಿ ನಿಂತ ನನ್ನ ಚಿಕ್ಕಪ್ಪ ಶ್ರೀಕೃಷ್ಣ ಹಾಗೂ ರುಕ್ಮಿಣಿ ದೇವಿಯ ಸಹಾಯವೇ ತಾನೆ ನಮ್ಮಿಬ್ಬರ ವಿವಾಹಕ್ಕೆ ಶ್ರೀರಕ್ಷೆ. ಆಹಾ, ಎಂತ ಚಾತುರ್ಯದ ನುಡಿ! ಎಂತ ಸೌಂದರ್ಯ! ಎಂತ ಸೌಂದರ್ಯ!
ಕುಳಿತುಕೊಳ್ಳಿ ಸ್ವಾಮಿ. ನೀನು ಕೊಂಡಾಡಬೇಕಾಗಿರೋದು ಶ್ರೀಕೃಷ್ಣ, ಅತ್ತೆ ರುಕ್ಮಿಣಿ ದೇವಿರನ್ನು ಮಾತ್ರವಲ್ಲ ಶಿಶಿರೇಖ, ನಿನ್ನನ್ನು ಆ ಮನೆಯಿಂದ ಅಪಹರಿಸಿ ತಂದು ನನಗೆ ವಿವಾಹ ಮಾಡಿದ್ನಲ್ಲ ನನ್ನ ದೊಡ್ಡಪ್ಪ ಘಟೋತ್ಕಚ, ಆತನ ಸಾಹಸವನ್ನು ಸ್ಮರಿಸಲೇಬೇಕು, ತಿಳಿಯಿತೆ? ಆ ಕಾರಣವೇನಿರಲಿ ದೇವಿ ಪ್ರಾಣೇಶ್ವರ. ಶಿಶಿರೇಖೆಯು ಶ್ರೀಕೃಷ್ಣನ ಪ್ರೇರಣೆಯಿಂದ ನಿನ್ನನ್ನು ಕೈ ಹಿಡಿದಿರುವೆ. ಹೌದು ಪ್ರಾಣೇಶ್ವರ. ಆ ಕಾರಣವೇನಿರಲಿ, ಇಲ್ಲಿ ಕುಳಿತುಕೊಳ್ಳಿ ಪ್ರಿಯ. ಶಿಶಿರೇಖಾ, ಏನು ಮಾಡುತ್ತಿರುವೆ? ದೇವ, ಸೇವಿಸುವ ಪ್ರತಿಯೊಂದು ಪದಾರ್ಥದ ಮೇಲೂ ತಿನ್ನುವವನ ಹೆಸರುಗಳನ್ನು ಆ ಭಗವಂತರುಗಳು ಬರೆದಿರುತ್ತಾರೆ. ಹಾಗೆಯೇ ಶಶಿರೇಖಾ, ಅಭಿಮನ್ಯು, ಉತ್ತರೆಯ ಸಂಬಂಧವು ಹೀಗೆ ಜರುಗಬೇಕೆಂದು ರಚಿಸಿರಬಾರದೇಕೆ? ಸತ್ಯ, ನಿನ್ನ ಮಾತು ಅತ್ಯಸಹ ಸತ್ಯ. ನಿನ್ನ ಚಿಕ್ಕಪ್ಪ ಶ್ರೀಕೃಷ್ಣ ಅವನ ಪ್ರೇರಣೆಯಿಂದ ಕೈ ಹಿಡಿದಿರುವ ನಿನ್ನನ್ನು ಈ ನಿನ್ನ ಎರಡು ಕಣ್ಣುಗಳಂತೆ ಕಾಪಾಡಿಕೊಳ್ಳುತ್ತೇನೆ. ನಿಜವಾಗಿಯೂ ಸತ್ಯ ಶಿಶಿರೇಖಾ. ಹಾಗೆ ಆಗಲಿ ಸ್ವಾಮಿ.
ನಾನಿನ ಬಯಕೆ ಆದಿಗುಣಿಯುವ ಪರಮಾತ್ಮ ಜನಾರ್ದನ ರಂಗ ಬಾರಂಗ ಓ ರಂಗ ಪಾಂಡು ರಂಗ ಪರಮಾತ್ಮ ಜನಾರ್ದನ ಬಾರಂಗಾಯನ್ನ ಬಾಯಿಗೆ ಬರಲೇ ಬಾರಂಗಾಯನ್ನ ಬಾಯಿಗೆ ಬರಲೇ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಪರಮಾತ್ಮ ಜನಾರ್ದನ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ ಪಾಂಡುರಂಗ ಜನಾರ್ದನ ವಾಸುದೇವ ಪರಮಾತ್ಮ ಪರಮಾತ್ಮ ಜನಾರ್ದನ ಕುಳಿತಿರುವಾಗಲೂ ನಿಂತಿರುವಾಗಲೂ ಪರಮಾತ್ಮ ಜನಾರ್ದನ
ಕುಳಿತಿರುವಾಗಲೂ ನಿಂತಿರುವಾಗಲೂ ಆಡುವಾಸೆ ಕುಣಿದಾಡುವಾಸೆ ಆಡುವಾಸೆ ಕುಣಿದಾಡುವಾಸೆ ಕೆಡುಕತನವೇ ತುಂಬಿದ ಭೂಮಿಯೋಳು ಪರಮಾತ್ಮ ಜನಾರ್ದನ ಕೆಡುಕತನವೇ ತುಂಬಿದ ಭೂಮಿಯೋಳು ಕೆಡುಕ ಜನರಿಂದ ದೂರಾಗೋ ಮಾತೆ ಕೆಡುಕ ಜನರಿಂದ ದೂರಾಗೋ ಆಸೆ ಬಾರಂಗಾಯನ್ನ ಬಾಯಿಗೆ ಬರದೆ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ ಪಾಂಡುರಂಗ ಪರಮಾತ್ಮ ಜನಾರ್ದನ ಕನಸಿನಲ್ಲಾಗಲಿ ಮನಸ್ಸಿನಲ್ಲಾಗಲಿ ಜನಾರ್ದನ ವಾಸುದೇವ ಕನಸಿನಲ್ಲಾಗಲಿ ಮನಸ್ಸಿನಲ್ಲಾಗಲಿ ನೋಡುವಾಸೆ ನಲಿದಾಡುವಾಸೆ ನೋಡುವಾಸೆ ನಲಿದಾಡುವಾಸೆ ಸಂತಸ ವರದ ಶ್ರೀ ಪುರಂದರ ವಿಠಲನ ಪರಮಾತ್ಮ ಜನಾರ್ದನ ಸಂತಸ ವರದ ಶ್ರೀ ಪುರಂದರ ವಿಠಲನ ಅಂತ್ಯಕಾಲಕ್ಕೆ ಒಮ್ಮೆ ನಿನ್ನ ನೋಡೋ ಆಸೆ ಅಂತ್ಯಕಾಲಕ್ಕೆ ಒಮ್ಮೆ ನಿನ್ನ ನೋಡೋ ಆಸೆ ಬಾರಂಗಾಯನ್ನ ಬಾಯಿಗೆ ಬರಲೆ ಹರಿನಾರಾಯಣ ನಿನ್ನ ನಾಮದ ಸ್ಮರಣೆ ಬಾರಂಗ ಪಾಂಡುರಂಗ ಕೃಷ್ಣ ಪರಮಾತ್ಮ ಹಲವಾರು ವರ್ಷಗಳ ಕಾಲ ಸದಾ ನಿನ್ನ ಸೇವೆ ನಿನ್ನ ಧ್ಯಾನ ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ಈ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನು ಎಂದಿಗೆ ನನ್ನ ಕಂಗಳ ಹಂಗಳಕ್ಕೆ ತಂದು ಈ ನನ್ನ ಜನ್ಮವನ್ನು ಸಾರ್ಥಕಪಡಿಸುವೆ ತಂದೆ. ಓಹೋ, ಪರಮಾತ್ಮನು ಈ ದಿನ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸಲು ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿಯೇ ಹೋಗುವನಂತೆ. ಹೇ ದಯಾಮಯ, ಸಕಲ ಭೋಗ ಭಾಗ್ಯಗಳೊಡನೆ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ಈ ಪಾಮರನಾದ ನನಗೆ ಕಾಣಿಸುವೆಯಾ ಪ್ರಭು? ಹಲವಾರು ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಿದ ಮುನಿ ಪುಂಗವಾದಿಗಳಿಗೂ ಅಗೋಚರನಾದ ನೀನು ನಿನ್ನ ಅಣುಸ್ವರೂಪನಾದ ನನಗೆ ಕಾಣಿಸುವೆಯಾ ಪ್ರಭು? ಪರಮಾತ್ಮ ದೇವ, ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ
ಈ ಗೋಮಾತೆಯ ಕ್ಷೀರದಿಂದಲೇ ಈ ನಿನ್ನ ಪ್ರಾಣವನ್ನು ರಕ್ಷಿಸಿಕೊಂಡಿರುವೆನು. ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಏನಿದು ಏನಿದು? ಇತ್ತ ಕಡೆಯಿಂದ ಕೋಟಿ ಸೂರ್ಯ ಪ್ರಕಾಶಮಾನವಾದ ಬೆಳಕು ತೋರಿ ಬರುತ್ತಿರುವುದಲ್ಲ, ಅದಾವ ಮಹಾಪುರುಷನಿರಬಹುದು, ಅಥವಾ ಯೋಗಿ ಶ್ರೇಷ್ಠನು, ಭಕ್ತ ವತ್ಸಲನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೂ ಆದ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನೇನಾದರೂ ಇರಬಹುದೇ? ಹೌದು ಹೌದು, ನನ್ನ ಊಹೆಯು ನಿಜವಾಯಿತು. ಪರಮಾತ್ಮ, ಜನಾರ್ದನ, ಲಕ್ಷ್ಮೀ ರಮಣ, ಗೋವಿಂದ. ಪರಮಾತ್ಮ, ಪರಮಾತ್ಮ, ಗೋವಿಂದ ಗೋಪಾಲ. ಪರಮಾತ್ಮ, ಗೋವಿಂದ ಗೋಪಾಲ, ಶ್ರೀಲೋಲ ವನಮಾಲ, ಶ್ರೀಲೋಲ ವನಮಾಲ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ. ಪರಮಾತ್ಮ, ಜನಾರ್ದನ, ಜಗದಾಯಕನಿ ಜಗನ್ಮೋಹನ, ನಿನ್ನಿಂದಲ್ಲ ಲೋಕ ಪಾವನ. ಪರಮಾತ್ಮ, ಜಗದಾಯಕ ಶ್ರೀ ಜಗನ್ಮೋಹನ, ನಿನ್ನಿಂದಲ್ಲ ಲೋಕ ಪಾವನ. ಹರಿಚರಣ ವೇದ ಪರಾಯಣ, ಹರಿಚರಣ ವೇದ ಪರಾಯಣ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ, ಶ್ರೀಲೋಲ ವನಮಾಲ. ಪರಮಾತ್ಮ, ಶ್ರೀಲೋಲ ವನಮಾಲ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ. ಪರಮಾತ್ಮ, ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆಯೂ, ದಾರಿದ್ರನಿಗೆ ನಿಧಿಯು ದೊರೆತಂತೆಯೂ ಈ ದೀನನ ಮೊರೆಯನ್ನು ಆಲಿಸಿ ನನಗೆ ದರ್ಶನವಿತ್ತೆಯಾ ಪ್ರಭು? ಪರಮಾತ್ಮ, ಈ ನಿಮ್ಮ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿದೆಯಲ್ಲ ದೇವ, ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು. ಪರಮಾತ್ಮ, ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ವಿದುರ, ನಿನಗೆ ಮಂಗಳವಾಗಲಿ. ವಿದುರ, ಪರಮಾತ್ಮ, ನಾನೊಂದು ಮಹತ್ಕಾರ್ಯ ಸಾಧನೆಗಾಗಿ ಹೋಗುತ್ತಿರಬೇಕಾದರೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿವರೆಗೂ ಸೆಳೆದು ತಂದಿತು. ಅದಿರಲಿ, ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವುದರಿಂದ ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ಸಕಲ ಲೋಕಗಳನ್ನು ಪರಿಪಾಲಿಸುತ್ತಿರುವ ನಿನಗೆ, ಚರಾಚರ ವಸ್ತುಗಳನ್ನು ಪರಿಪಾಲಿಸುವ ನಿನಗೆ ನಿನ್ನ ಅಣುಸ್ವರೂಪನಾದ ನಾನು ಏನನ್ನು ಕೊಡಲಿ ದೇವ? ವಿದುರ, ಪರಮಾತ್ಮ, ನೀನೇನು ಸಾಮಾನ್ಯನೇ. ಪರಮಾತ್ಮ, ವಿಧುರ, ನಿನ್ನೆ ಗುಣಸಾರ, ನುಡಿ ಅಮೃತನಯನ, ಭಕ್ತಿಯು ಜಗದಿ ಅಪಾರ, ನಿನ್ನ
ಕ್ರೋಧ ಮದ ಮೋಗವ ತ್ಯಜಿಸಿ ವಿಧುರ ಧರೆಯಳು ನಿಲಗೆಳಗಿರುವರು ವಿಧುರ ನಿನ್ನಯ ಗುಣಕ್ಕೆ ಗಮನಿಗರೆ ಧರೆಯಳಿ ನಿಲಗೆಳಗಿರುವರು ವಿಧುರ ನಿನ್ನಯ ಗುಣಕ್ಕೆ ಗಮನಿಗರೆ ಅದನರಿಗರೆ ಪಾಮರನಂತೆ ಅದನರಿಯದೆ ಪಾಮರನಂದ ವಿಧುರ ನಿನ್ನೇಗು ಗುಣಸಾಗರ ನುಡಿ ಅಮೃತಮಯ ಭಕ್ತಿಯು ಜಗತಿ ಅಪಾರ ನಿನ್ನ ಕೀರ್ತಿಗಿದು ವಿವಾಧಾರ ವಿಧುರ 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 ಪರಮಾತ್ಮ ನೀನೇನು ಸಾಮಾನ್ಯನೇ ಹಲವಾರು ವರ್ಷಗಳಿಂದ ಈ ಪರ್ಣಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆ ಮಾಡಿಕೊಡದ ಆಹಾರಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸಿರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆನು ವಿಧುರ ಪರಮಾತ್ಮ ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡಯ್ಯ ಪರಮಾತ್ಮ ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ ಏನು ವಿಧುರ ಹಿಂದೆ ಶಬರಿ ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ಸಾರವನ್ನು ಭಕ್ತ ಕುಚೇಲನು ತಂದು ಅವಲಕ್ಕಿಯ ಸಾರವನ್ನು ನಾನಿನ್ನೂ ಮರೆತಿಲ್ಲ ವಿಧುರ ನಿನ್ನಲ್ಲಿರುವ ಗೋಮಾತೆ ಕ್ಷೀರವು ಅವೆರಡೆಲ್ಲಕ್ಕಿಂತಲೂ ಮಿಗಿಲಾದದ್ದು ಹೋಗು ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ ಪರಮಾತ್ಮ ನಿನ್ನ ನೈವೇದ್ಯಕ್ಕೆಂದು ಇಟ್ಟಿದ್ದ ಹಾಲನ್ನೆಲ್ಲ ನಿನಗರ್ಪಿಸಿ ನಿನ್ನ ನಾಮಸ್ಮರಣೆ ಮಾಡುತ್ತಾ ಪ್ರಸಾದ ರೂಪದಲ್ಲಿ ನಾನೇ ಸೇವಿಸಿ ಬಿಟ್ಟೆನಲ್ಲ ದೇವ ವಿಧುರ ಪರಮಾತ್ಮ ನನಗರ್ಪಿಸಿ ಎಲ್ಲವನ್ನೂ ನೀನೇ ಕುಡಿದು ಬಿಟ್ಟೆಯ ಹೌದು ಪರಮಾತ್ಮ ನನಗರ್ಪಿತವಾದ ಮೇಲೆ ಆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ ಹೋಗು ಆ ಕ್ಷೀರವನ್ನೇ ತೆಗೆದುಕೊಂಡು ಬಾ ಪರಮಾತ್ಮ ನನ್ನನ್ನು ಪರೀಕ್ಷಿಸುತ್ತಿರುವೆಯ ಅಥವಾ ಪರಿಹಾಸ್ಯಗೈಯುತ್ತಿರುವೆಯ ಆಗಬಹುದು ಪರಮಾತ್ಮ ದೇವ ಇದೋ ತೆಗೆದುಕೊಳ್ಳಿ ಎಂತ ಸುಳ್ಳುಗಾರನೆಯ ನೀನು ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳಿದೆಯಲ್ಲ ಪರಮಾತ್ಮ ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ನೆನೆಯುವುದಿಲ್ಲವಲ್ಲ ದೇವ ವಿಧುರ ಪರಮಾತ್ಮ ಏಕೆ ನೆನೆಯುವುದಿಲ್ಲ ಇಲ್ಲಿ ನೋಡು ವಿಧುರ ಸಪ್ತ ಸಾಗರಗಳ ಏಕಕಾಲದಲ್ಲಿ ಬತ್ತಿ ಹೋದರೂ ಈ ಕ್ಷೀರ ಪಾತ್ರೆ ಮಾತ್ರ ಬತ್ತುವುದಿಲ್ಲ ಇಲ್ಲಿ ನೋಡು ವಿಧುರ ನೀನು ಕೊಟ್ಟ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ನಿನ್ನ ಕುಟೀರದ ಮುಂದೆ ಹೊಳೆ ಹೊಳೆಯಾಗಿ ಹರಿದು ಹೋಗುತ್ತಿರುವ ನೋಡುವುದ್ರ ಪರಮಾತ್ಮ ಜನಾರ್ದನ ಬ್ರಹ್ಮಾಂಡೀಶಂ ಭುವಿಯೋಳ್
ಭಕ್ತ ಜನ ಪರಿಪಾಲಿತ ಸಪ್ತಾಶ್ವಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ ಪರಮಾತ್ಮ ಸಾಗರ ಶಯನ ಸಾಗರ ಶಯನ ಸಾಗರ ಶಯನ ಕ್ಷೀರ ಸಾಗರ ಶಯನ ಉರುಳಿದರ ಕರುಣಾಕರ ಪಾಲಿಸೋ ಶ್ರೀಕರ. ಪರಮಾತ್ಮ ಉರುಳಿದರ ಕರುಣಾಕರ ಪಾಲಿಸೋ ಶ್ರೀಕರ. ಸಾಗರ ಶಯನ ಕ್ಷೀರ ಸಾಗರ ಶಯನ ಪರಮಾತ್ಮ ಜನಾರ್ದನ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಷೇಕ ಬಲುವಹರ. ಪರಮಾತ್ಮ ಜನಾರ್ದನ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಷೇಕ ಬಲುವಹರ. ಪಾಮರನೊಡನೆ ಕರುಣೆಯ ತೋರಿ. ಪರಮಾತ್ಮ ಪಾಮರನೊಡನೆ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಕ್ಷೀರ ಸಾಗರ ಶಯನ ಉರುಳಿದರ ಕರುಣಾಕರ ಪಾಲಿಸೋ ಶ್ರೀಕರ. ಪರಮಾತ್ಮ ಉರುಳಿದರ ಕರುಣಾಕರ ಪಾಲಿಸೋ ಶ್ರೀಕರ. ಸಾಗರ ಶಯನ ಕ್ಷೀರ ಸಾಗರ ಶಯನ ಪರಮಾತ್ಮ ವಿದುರ, ನಿನ್ನ ಮಹಿಮೆಯನ್ನು ಆ ತಾಯಿಯಾದ ಯಶೋಧಾದೇವಿ ಒಬ್ಬಳೆ ಹರಿಯಬಲ್ಲಳೆ ಹೊರತು ಈ ಪಾಮರನಾದ ನನ್ನಿಂದ ಸಾಧ್ಯವೇ ತಂದೆ. ಪರಮಾತ್ಮ ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ತಂದೆ, ಸಾರ್ಥಕವಾಯಿತು. ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಆ ದುರ್ಯೋಧನ ರಾಜ್ಯಸಭೆಗೆ ಹೋಗ್ತಿರುವೆನು. ಪರಮಾತ್ಮ ನಿನ್ನನ್ನೇ ಚಕ್ಷುಗಳಂತೆ ನಂಬಿರುವ ಆ ಪಾಂಡವರನೆಂದಿಗೂ ಕೈ ಬಿಡಬೇಡ ಸ್ವಾಮಿ, ಕೈ ಬಿಡಬೇಡ. ವಿದುರ, ಪರಮಾತ್ಮ ಆ ಪಾಂಡವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ಅವರನ್ನು ಕಾಪಾಡುವ ಭಾರವು ನನ್ನದು. ಅದಕ್ಕಾಗಿ ಈ ದಿನವೇ ನಾನು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾಳೆ ಆ ದುರ್ಯೋಧನ ರಾಜ್ಯಸಭೆಗೆ ಬರುವೆನು. ವಿದುರ, ಪರಮಾತ್ಮ ಆ ರಾಜ್ಯಸಭೆಯಲ್ಲಿ ಹಿಂದೆ ಎಂದೂ ನಡೆದ ಒಂದು ವಿಚಿತ್ರವೂ ನಡೆಯುವುದು. ನೀನು ನೋಡುವೆಂತೆ ಅಲ್ಲಿಗೆ ಭಾವಿದುರ. ಆಗಬಹುದು ಪರಮಾತ್ಮ. ವಿದುರ, ಪರಮಾತ್ಮ ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ಮರೆಯದೇ ತೆಗೆದುಕೊಂಡು ಭಾವಿದುರ. ಆಗಬಹುದು ಪರಮಾತ್ಮ, ಆಗಬಹುದು ಪರಮಾತ್ಮ. ಜಗದ ಜೀವನದಾತನು ಆಡಿಸಿ ಕುಣಿ
ಪರಿಪಾಲಿಪ ಆಡಿಸಿ ಕೊಂಡಿಸಲಿ ಮಾಯೆಯ ಕಲಿಸಲಿ ಮಾಯೆಯ ಕಲಿಸಿ ಮನ ಮಿಡಿಯುವ ಮೋಹನ ರೂಪನೆ ದೇವ ಜಗದ ಜೀವನದ ಜಗದ ಜೀವನ ಹೇಳು ಶಕುನಿ ಎದ್ದೇಳು. ನಿನ್ನ ವಂಶವನ್ನು ಮಾಡಿದ ಆ ಏಡಿ ಕೌರವರ ವಂಶವನ್ನು ಧ್ವಂಸ ಮಾಡದೆ ಏಡಿಯಂತೆ ಮಾಡಲಿರುವೆಯಾ? ನಿನ್ನ ಶಬ್ದವೇನಾಯಿತು? ಹೇಳು, ಎದ್ದೇಳು. ಹೇಳು ಶಕುನಿ, ಎದ್ದೇಳು. ನಿನ್ನ ವಂಶವನ್ನು ಧ್ವಂಸ ಮಾಡಿದ ಆ ಏಡಿ ಕೌರವನ ವಂಶವನ್ನು ಧ್ವಂಸ ಮಾಡದೆ ಏಡಿ ಎಂದು ಮಲಗಿರುವೆಯಾ? ನಿನ್ನ ಶಬ್ದವೇನಾಯಿತು? ಹೇಳು, ಎದ್ದೇಳು. ಸದ್ದು ಸದ್ದು ಈ ಸೌಬಲ ರಾಜ ಶಕುನಿ ಆಶ್ವಾಸನೆಯನ್ನು ಅಲ್ಲಗಳೆಯುತ್ತಿರುವ ಆದಮ ಮರುಳುಗಳೇ ಸದ್ದು. ಏನಿ ಪ್ರಳಯಾಗ್ನಿ ಜ್ವಾಲೆ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷೀಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಸೇಡಿನ ಸರ್ಪಲಾಂಛನ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಸಲ್ಲದು. ಈಗ ನನ್ನ ದೇಹದಲ್ಲಿ ಹತ್ತಿ ಉರಿಯುತ್ತಿರುವ ಜ್ವಾಲೆಯು ದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ದಗ ದಗ ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರ. ಅರಳಿದ ದಾಹವು ನೆಲದಲ್ಲೆಲ್ಲ ಒಳಿಯುವರೆಂದು ಕುರುವಂಶಜರು ಆ ಕೌರವ. ಅರಳಿದ ದಾಹವು ನೆಲದಲ್ಲೆಲ್ಲ ಒಳಿಯುವರೆಂದು ಕುರುವಂಶಜರು. ದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ಸಾಲಿಸಿ ನಮ್ಮನ್ನು ಕುರುಪತಿ ತಂದನು ಹತ್ತಿರವತೆಯ ಸೆರೆಮನೆಯಲ್ಲಿಟ್ಟನು ಕೌರವ. ಸಾಲಿಸಿ ನಮ್ಮನ್ನು ಕುರುಪತಿ ತಂದನು ಹತ್ತಿರವತೆಯ ಸೆರೆಮನೆಯಲ್ಲಿಟ್ಟ ಉನ್ನತ ಮಂದಿರು ನೋರ್ವರು ನಮಗೊದಗಿತು ಸೆರೆಮನೆಯೊಳು ಸಾವು. ನಮಗೊದಗಿತು ಸೆರೆಮನೆಯೊಳು ಸಾವು. ಕೌರವ ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿತು ಸೆರೆಮನೆಯೊಳು ಸಾವು. ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿತು ಸೆರೆಮನೆಯೊಳು ಸಾವು. ದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ನೂರ್ವರಲ್ಲೊಬ್ಬನೆ ಉಳಿಕೆ ಹೆಣೀಗ ತೀರಿಸಲನು ಜನ ಸಾಲವ ಬೇಗ. ನೂರ್ವರಲ್ಲೊಬ್ಬನೆ ಉಳಿಕೆ ಹೆಣೀಗ ತೀರಿಸಲನು ಜನ ಸಾಲವ ಬೇಗ. ಎಮ್ಮರವಾಗುವುದೆನ್ನೆ ಸೇಡು ಸೇಡು ಸೇಡು. ಕೌರವ ಎಮ್ಮರವಾಗುವುದೆನ್ನೆಯ ಸೇಡು ಪಾಷಾಣ ಬೆಳಕುದು ಕೌರವನಾಡು. ಎಮ್ಮರವಾಗುವುದೆನ್ನೆಯ ಸೇಡು ಪಾಷಾಣ ಬೆಳಕುದು ಕೌರವನ. ದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ.
ದಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರ ದಗ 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 ದಗ. ಎಲವೋ ದುರಂಕಾರದ ದುಷ್ಟ ದುರ್ಯೋಧನನೇ ಕೇಳು. ನಾನು ನಿನ್ನಂತೆ 99 ಮಂದಿ ಸಹೋದರರಿಂದೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿ ಮರೆಯಬಹುದಾಗಿತ್ತು. ಆದರೆ ಅವೆಲ್ಲವೂ ಗಾಳಿ ಘೋಪುರವಾದವು ಕೌರವ, ಗಾಳಿ ಘೋಪುರವಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನಾನು ನಿನಗಿಂತಲೂ ಮಹಾಪ್ರಚಂಡ, ಮಹಾಪ್ರಚಂಡ. ಅಂತೆಯೇ ಈ ಶಕುನಿಯ ಇತಿಹಾಸವು ಆಲಸ್ಯವಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು, ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ಆರೋಕ್ತಿಯನ್ನು ಅನುಸರಿಸಿ ನಿನ್ನನ್ನು ಅಂದಿನಿಂದ ಇಂದಿನವರೆಗೂ ಅಡಿಗಡಿಗೂ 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 ಅಡ್ಡದಾರಿಡಿಸುತ್ತಲೇ ಬಂದೆ. ಈಗ ನನ್ನ ಮುಂದಿರುವ ದಾರಿಯು ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಮಡುವಿನಲ್ಲಿ ಮೊಳಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಎಬ್ಬಿಸಿ ನೀನು ನೀರಿನಿಂದ ಹೊರಬಿದ್ದ ಮೀನಿನಂತೆ ವಿಲವಿಲನೆ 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 ಒದ್ದಾಡಿ ಸಾಯುವಂತೆ ಮಾಡದೆ ಹೋದರೆ ನಾನು ಸೌಬಲ ರಾಜ ಶಕುನಿಯೇ ಅಲ್ಲ. ನಾನು ಸೌಬಲ ರಾಜ ಶಕುನಿಯೇ ಅಲ್ಲ. ಈಗ ನನ್ನ ದೇಹದಲ್ಲಿ ಹತ್ತಿಯುರುತ್ತಿರುವ ಜ್ವಾಲೆಯು ರೋಷ, ದ್ವೇಷ, ರೋಷ. ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ದ್ವೇಷ. ಮಾಡುವ ನಿನಗೆ ಮೋಸ, ಮಾಡುವ ನಿನಗೆ ಮೋಸ ನಗು ನಗುತ್ತಲೇ, ಮಾಡುವ ನಿನಗೆ ಮೋಸ ನಗು ನಗುತ್ತಲೇ ಮುಗಿಸುವೆ ಪಾಶ. ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ದ್ವೇಷ. ಗೌರವ ಒಂದೆಡೆ ದೇಹದ ಪಾಶ, ಒಂದೆಡೆ ದೇಹದ ಪಾಶ ನಾ ಮುಗಿಸುವೆ, ನಾ ಮುಗಿಸುವೆ, ನಾ ಮುಗಿಸುವೆ ಕುರುಕುಲ ನಾಶ. ಒಂದೆಡೆ ದೇಹದ ಪಾಶ ನಾ ಮುಗಿಸುವೆ ಕುರುಕುಲ ನಾಶ. ರೋಷ ದ್ವೇಷ ರೋಷ ಈ ಶಕುನಿಯ ಹೃದಯದ ದ್ವೇಷ.
ಸೇಡಿನ ಸರ್ಪದ ದ್ವೇಷ ನಿನ್ನ ಕೊಚ್ಚದೆ ನಿನ್ನ ಕೊಚ್ಚದೆ ನಿನ್ನ ಕೊಚ್ಚದ ಬಿಡದೆ ದ್ವೇಷ ಸೇಡಿನ ಸರ್ಪದ ದ್ವೇಷ ನಿನ್ನ ಕಚ್ಚದ ಬಿಡದೆ ದ್ವೇಷ ರೋಷ ದ್ವೇಷ ರೋಷ ಈಶ ಕುಣಿಯ ಹೃದಯದ ದ್ವೇಷ ರೋಷ ದ್ವೇಷ ರೋಷ ಈಶ ಕುಣಿಯ ಹೃದಯದ ದ್ವೇಷ ರೋಷ ದ್ವೇಷ ರೋಷ ಈಶ ಕುಣಿಯ ಹೃದಯದ ದ್ವೇಷ. ಮನಸ್ಸಿನ ದುಸ್ಸಾಹ ಚಿಂತಾಗ್ನೆಯಿಂದ ನನ್ನ ಶರೀರವು ದಹಿಸುತ್ತಿರುವುದು ಕೌರವ, ದಹಿಸುತ್ತಿರುವುದು. ನಿನ್ನ ಕತ್ತಲೆಯ ಕಾರಾಗೃಹ ಬಂಧನವನ್ನು ನಾನು ಮರೆಯುವುದೂ ಇಲ್ಲ. ನನ್ನ 100 ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದ ಬಂಧನದಲ್ಲಿರಿಸಿ ದಿನಕ್ಕೆ 1 ಇಡಿ ಅನ್ನ 1 ಒರಳೆ ನೀರನ್ನು ಕೊಡುತ್ತಿದ್ದೆಯಲ್ಲೋ ಪಾಪಿ. ಆ ಇಡೀ ಅನ್ನವನ್ನು, ಆ ಇಡೀ ಕೂಳನ್ನು, ಆ ಒಳಲ ನೀರನ್ನು ತಾವೆಲ್ಲರೂ ಉಪವಾಸ ಮಾಡುತ್ತಾ ನನಗೆ ಕೊಟ್ಟು ಒಬ್ಬೊಬ್ಬರಾಗಿ ಸತ್ತರು ಕೌರವ, ಸತ್ತರು. ಈಗಲೂ ಅವರ ಮೃತ ದೇಹದ ಸ್ಥಿರಶೂನ್ಯ ದೃಷ್ಟಿಯು ನನ್ನ ಹೃದಯವನ್ನು ಸಿಡಿಲಿನಂತೆ ಭೇದಿಸುತ್ತಿರುವುದು. ಕುರು ರಕ್ತದ ಅಜಸ್ತ್ರಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು. ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು. ದುರ್ಯೋಧನ, ನಿನ್ನ 99 ಮಂದಿ ಸಹೋದರರ ಚಿನ್ನ ರುಂಡಗಳನ್ನು ನಿಮ್ಮ ನರಕದಲ್ಲಿ ನಿರಾಜನ ಮಾಡಿಸುವೆನು. ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತಿ ಅತಿ ಭಯಾನಕವೆನಿಸುವುದು. ಗುರು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಳಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ಇನ್ಯಾರಿಗೋ ಪಾಪಿ ನಿನಗೆ ಮಾವ. ನಿನ್ನ ವೈರಿಗಳಾದ ಪಾಂಡವರಿಗೆ ಎಂದು ನಾನು ಅಂದೆ. ನೀನು ಬಂದೆ. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ. ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬಂದರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ನನ್ನೆರಡು ತೋಲ್ಬಳಗಳಿಂದ ಇಡೀ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ನಾತಿ ಹಿಂಸೆ, ಸಂಯುತ ಕಲಹ ಉಚಿತವೇ ಮಾವ. ನಾನು ಆ ದಿನ ದ್ವಾರಕೆಗೆ ಹೋದಾಗ ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು, ಯುದ್ಧವು ಅಧರ್ಮವೆಂದು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತುಗಳೆಲ್ಲವನ್ನು ನಿರಾಕರಿಸಿದನು ಮಾವ, ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ವಂಶದ ಕಳಂಕ ಸ್ವರೂಪನು. ಅವನ ಮಾತು ಆ ಪರಿಗ್ರಹವಲ್ಲ ಬಿಡು ಸುಯೋಧನ. ಆ ಕಳ್ಳ ಕೃಷ್ಣನನ್ನು ನಂಬಬೇಡ. ನನ್ನನ್ನು, ಈ ನಿನ್ನ ಸೋದರ ಮಾವನನ್ನು ನಂಬು ಸುಯೋಧನ. ಸದ್ಯದಲ್ಲೇ ಸಹೋದರ ಅಗ್ರಜಾನ್ವಿತಕ್ಕೆ ಯದುನಂದನನ. ಅಗ್ರಜ ಸಹೋದರ ಅಗ್ರಜಾನ್ವಿತ
ದರಿದ್ರಾನ್ವಿತಕ್ಕೆ ಯದು ನಂದನನ ದರಿದ್ರಾನ್ವಿತಕ್ಕೆ ವಿಜಯನಂ ಗೆಳೆಯಂ ತಂದಿದಲ್ ಅಗ್ರಜ ಸಹೋದರ ದರಿದ್ರಾನ್ವಿತ ಗೆಳೆಯಂ ವಿಜಯನಂ ತಂದಿದಲ್ ವರ್ಣ ಕುಟೀರಕ ಹೋಗಿರ್ಪದೈ ಅಗ್ರಜ ಅಗ್ರಜ ಸಹೋದರ ಅಣ್ಣನ್ನು ನೋಡಿ ಬಂದೆ ಕೃಷ್ಣ ಗೈಧ ಕಾರ್ಯವ ಅಗ್ರಜ ಸಹೋದರ ಅಣ್ಣನ್ನು ನೋಡಿ ಬಂದೆ ಕೃಷ್ಣ ಗೈಧ ಕಾರ್ಯವ ಅನ್ನ ಮನೆಯೋಳು ಅದವನ್ನು ತಿಂಡಿ ಅಗ್ರಜ ಸಹೋದರ ವಿದ್ರಹನ್ನ ಮನೆಯೋಳು ಅದವನ್ನು ತಿಂಡಿ ವಿದ್ರಹನ್ನ ಮನೆಯೋಳು ಅದವನ್ನು ತಿಂಡಿ ಅಗ್ರಜ ಸಹೋದರ ವಿದ್ರಹನ್ನ ಮನೆಯೋಳು ಅದವನ್ನು ತಿಂಡಿ ಉದದಿ ಕುಂಜಿಸಿ ಉದದಿ ಬರುವನಂತೆ ಅಣ್ಣ ನಾನು ನೋಡಿ ಕೃಷ್ಣ ಗೈಧ ಕಾರ್ಯವ ಅಗ್ರಜ ಸಹೋದರ ಬಲ್ಲ ಗೈಧ ಪರಿಯ ಎಲ್ಲವನ್ನು ನೋಡಿ ಅಗ್ರಜ ಬಲ್ಲ ಗೈಧ ಪರಿಯ ಎಲ್ಲವನ್ನು ನೋಡಿ ಬಲ್ಲ ಗೈಧ ಪರಿಯ ಎಲ್ಲವನ್ನು ಇಲ್ಲ ನನ್ನ ಮನಸ್ಸು ತಲ್ಲಣೀತು ದಣ್ಣ ಅಗ್ರಜ ಸಹೋದರ ಇಲ್ಲ ನನ್ನ ಮನಸ್ಸು ತಲ್ಲಣೀತು ದಣ್ಣ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈಧ ಕಾರ್ಯವ ಅಗ್ರಜ ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಏನು ಕೃಷ್ಣನ ಹಸ್ತಿನಾವತಿ ಹೋಗುದಾದರ ಅತಿಥಿ ಸತ್ಕಾರಕ್ಕೆ ಸಿದ್ಧವಾಗು. ಇಲ್ಲ ಅಣ್ಣ ಆ ಧರ್ಪಿತ ಗೋಪಾಲನು ನಾಳೆ ನಮ್ಮ ಸಭೆಗೆ ಬರಲಿ. ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನ ವಿದುರನ ಮನೆಯನ್ನು ಆಶ್ರಯಿಸುತ್ತೆ. ಎಷ್ಟೊಂದು ಹವಹೇಳನವನ್ನ ಇದು ಹವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀರನು. ವಿದುರನಂತಹ ಭಕ್ತನು ಆತನಿಗೆ ಮತ್ತಾರಿರುವರು. ಈ ದಿನ ಆ ಭಕ್ತನ ಸತ್ಕಾರವನ್ನು ತೀರಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧವಾಗು. ಇಲ್ಲ ಆ ಕಳ್ಳ ಕೃಷ್ಣನು ನಾಳೆ ನಮ್ಮ ಸಭೆಗೆ ಬರಲಿ. ಅವನನ್ನು ಜೀವ ಸಹಿತ ಇಂಡಿ ಬಿಡುವನು. ಬ್ರಹ್ಮಾಂಡವು ನಡುಗುವುದೀಗಲೇ, ಲೋಕವು ನಡುಗುವುದೀಗ, ಬ್ರಹ್ಮಾಂಡವು ನಡುಗುವುದೀಗ, ಬ್ರಹ್ಮಾಂಡವು ನಡುಗುವುದೀಗಲೇ, ಲೋಕವು ನಡುಗುವುದೀಗ, ಬ್ರಹ್ಮಾಂಡವು ನಡುಗುವುದೀಗಲೇ. ಹಣಕ ವೈರಿಯ ಮುಷ್ಟಿಯಿಂದಲೇ ಚರಣ ಕಳಿಸಿದೆ, ಪರಂ ಕಳಿಸಿದೆ. ಹಣಕ ವೈರಿಯ ಮುಷ್ಟಿಯಿಂದಲೇ ಚರಣ ಕಳಿಸಿದೆ, ಪರಂ ಕಳಿಸಿದೆ. ಶರಣಾಗತರ ಆಧರಿಸುವನ ಅಗ್ರಜ ಸಹೋದರ, ಶರಣಾಗತರ ಆಧರಿಸುವನ ವಿನೋದವೇ ಸಮಾಜವೇ. ಬ್ರಹ್ಮಾಂಡವು ನಡುಗುವುದು ಸುರಲೋಕವು ನಡುಗುವುದು ಈಗ, ಬ್ರಹ್ಮಾಂಡವು ನಡುಗುವುದು ಈಗಲೇ, ಬ್ರಹ್ಮಾಂಡವು ನಡುಗುವುದು ಈಗಲೇ, ಬ್ರಹ್ಮಾಂಡವು ನಡುಗುವುದು ಈಗಲೇ. ಅಣ್ಣ ಸತ್ಕಾರವಂತೆ ಸತ್ಕಾರ. ನಾಳೆ ಆ ಕೃಷ್ಣನು ನಮ್ಮ ಸಭೆಗೆ ಬರಲಿ. ಅವರನ್ನು ಜೀವ ಸಹಿತ ಎಂಡಿ ಬಿಡೋರು. ನಿಲ್ಲು ಸಹೋದರ, ನಿಲ್ಲು ಸಹೋದರ, ನಿಲ್ಲು. ಹಬ್ಬಬ್ಬ, ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾಹಸ. ಈಗೇನು ಮಾಡುವುದು ಶಕ್ನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಬೇಡವೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ.
ಆಗಿದ್ದರೆ ಈ ಸಾರ್ವಭೌಮನ ವೈಭವೀಕರಣವನ್ನು ತೃಣೀಕರಿಸಿ ಸುಯೋಧನ ಮಾವ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನಪದಿಂದ ವಂಚಿತನಾದ ನೀನು ಈ ಅಪಮಾನವನ್ನು ಅದೇಗೆ ಸಹಿಸುವೆಯೋ? ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ? ಅವನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದು ಅವನು ಅವತರಿಸಿರುವನು. ಅವನ ಭಕ್ತಿ ವೈರಾಗ್ಯಗಳ ನೆಪಕ್ಕೆ ವಂಚಿತನಾಗಿ ಯಾರು ಅವನ ಭಗವಂತನ ಸ್ವರೂಪವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡ. ಅಲ್ಲವಯ್ಯ, ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು. ಹೌದು ಮಾವ. ಕಂಸನನ್ನು ವಧಿಸಿ ಅರುಳು ಮರುಳಿನ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನು ಸುರಮಾನ ಪ್ರಮುಖರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವನು. ಇಂಥವನಿಗೆ ಮನ್ನಣೆಯೇ ಕುರು ರಾಜ. ಹಾಗಾದರೆ ನನ್ನನ್ನು ದಾರಿಗೆ ಕಳಿಸಿದ್ದೇಕೆ ಮಾವ? ಅದಕ್ಕೊಂದು ನಂದ ಗೋಪಾಲಕನ ಮನೆ ಬಾಗಿಲಿನಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನದು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದು. ಮಾವ, ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಸೈನ್ಯ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಹೌದು ಮಾವ. ಯದುಪತಿಯು ಯಾದವ ಕುಲ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗ ನಿನಗೀಗ ಕೂಡಿ ಬಂದಿರುವುದು. ಕೃಷ್ಣನು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ನಿಂತಿದ್ದೆ ಆದರೆ ನೀನು ನಿಸ್ಸಂಕೋಚವಾಗಿ ಆ ಸಹಾಯವನ್ನು ನಿರಾಕರಿಸಬೇಕಾಗಿತ್ತು. ಕೃಷ್ಣ, ನೀನು ಬೇಡ, ನಿನ್ನ ಸೈನ್ಯ ಬೇಕು ಎಂದು. ಆದರೆ ಈ ಸಂಕಟದಿಂದ ಅರ್ಜುನನು ನಿನ್ನನ್ನು ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಎಂಬುದೇ ನನ್ನ ಚಿಂತೆ. ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು ಸುಯೋಧನ. ಏಕೆ ಮಾವ? ಏಕೆಂದರೆ ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ಕಾರಣ. ಅಲ್ಲವಯ್ಯ, ಪಗಡೆ ಆಟದಲ್ಲೇ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೆ ಹೇಗೆ? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯನ್ನು ಆ ಭಿಕ್ಷುಕರ ಯಾಚನಾಂಗನೆಯಲ್ಲಿಡುವುದು ನಿನಗೆ ಉಚಿತವೇ ಸುಯೋಧನ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅದು ಎಲ್ಲಿ ಗೊತ್ತೇ? ಎಲ್ಲಿ ಮಾವ? ರಣಾಂಗಣದಲ್ಲಿ ಸೆಣಸಿ ರಾಜ್ಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದ್ಯೇಹಿ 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 ಎಂದು ಸರಿಯಾಗಿ ಹೇಳಿದೆ ಮಾವ. ಹಾಗಾದರೆ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು. ಇಷ್ಟೇ ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರಿಸುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಆಗಲೇಬೇಕು. ಸುಯೋಧನ, ಈ ಯುದ್ಧದ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು. ಏನದು ಮಾವ ನಿನ್ನ ಸಲಹೆ? ಸುಯೋಧನ, ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು, ನೀನಿನ್ನು ನಡೆ ಸುಯೋಧನ. ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಕುರುಕುಲದ ಕೀಟ, ನನ್ನ ಸಲಹೆ ಹೊರತಾಗಿ ಏನನ್ನೂ ಮಾಡುವುದಿಲ್ಲ. ನನ್ನನ್ನು ನಿನ್ನ ಸೋದರ ಮಾವನೆಂದು ತಿಳಿದೆಯೇನೋ ಬೆಪ್ಪೆ? ನಾನು ನಿನ್ನ ಸೋದರ ಮಾವನಲ್ಲ, ನಿನ್ನ ಭಾಗದ ಮೃತ್ಯು. ಕಟಕನು ಕುರಿಯನ್ನು ಕೊಬ್ಬಿಸಿ ಕೊಂದಂತೆ ನಾನು ನಿನ್ನನ್ನು ಒಬ್ಬಿಸಿ ಕೊನೆಗೊಂದು ದಿನ
ಕೊನೆಗೊಂದು ದಿನ ನಡೆ ಕುರುಕುಲದ ಸಾಮ್ರಾಟ, ಮುಗಿಯಿತೋ ಇಲ್ಲಿಗೆ ಈ ನಿನ್ನ ಆರ್ಭಟ. ಅಧಿಕಾರವಿದೆ ಎಂದು ಮೆರೆಯುವೆಯೇನೋ ಮೂಡ, ಎಷ್ಟು ದಿನ ಇರುವುದೋ ನಿನ್ನ ಅಧಿಕಾರ? ಅದೆಷ್ಟು ದಿನ ಇರುವುದೋ ಅಧಿಕಾರ? ಅಧಿಕಾರ ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಗುರುತಿದೆ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚುಗಿದೆ ನನ್ನ ಮನದಲ್ಲಿ. ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಟ್ಟು ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರಧನಸು ಹಿಡಿದು ನಿಲ್ಲುವ ವೀರಪರ್ಣನು, ಅನ್ಯಾಯವಾಗಿ ಪ್ರಾಣ ಬಿಡುವ ಕೂಟಕರ್ಣನು. ಪಾಪ ಕರ್ಣ ಶೂರಧನಸು ಹಿಡಿದು ನಿಲ್ಲುವ ವೀರಪರ್ಣನು, ಅನ್ಯಾಯವಾಗಿ ಪ್ರಾಣ ಬಿಡುವ ಕೂಟಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಚ್ಚಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಚ್ಚಿಕೊಳ್ಳುವನು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಓ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡುವೆ.